ನನ್ ಮಗ ಇಲ್ಲಿ ಬಂದು ಏನು ಹುಡುಕ್ತವನೆ? ನಿಮಗೆ ಎಲ್ಲಾದ್ರೂ ಏನಾದ್ರೂ ಹುಡುಕ್ತಾ ಇರ್ತಾನಲ್ಲ. ಏನಯ್ಯ ಇನ್ನೂ ಹುಡುಕ್ತಾ ಇದ್ಯಾ? ಏನ್ ಸರ್ ನೀವು ಅವತ್ತು ಅಷ್ಟೊಂದು ಟೆನ್ಷನ್ ಕೊಟ್ಬಿಟ್ರೆ? ನನ್ನ ಹೆಂಡತಿ ರಮ್ಯಾ ಅಲ್ಲ ಸರ್, ಮಾಯಾ. ನಮ್ಮನೆ ತಾಜ್ ಮಹಲ್ ಅಲ್ಲ, ಮಾಯಾ ಮಹಲ್. ಮನೆ ಸಿಕ್ತು, ಮನೇಲಿ ಹೆಂಡತಿನು ನೈಂಟಿ ಹಾಕೊಂಡು ಆರಾಮಾಗಿದ್ದಾಳೆ. 90 ನೈಟಿ ಸರ್, ನೈಟಿ ಹಾಕೊಂಡು ಆರಾಮಾಗಿ ಮನೇಲಿ ಇದ್ದಾಳ. ಬಾಪ ಹೋಗೋಣ. ಎಲ್ಲಿಗೆ? ನಿನ್ ಮನೆಗೆ. ಯಾಕೆ? ನೀನ್ ಹೆಂಡತಿ ನೋಡ್ಬೇಕು. ಈಗೇನಾದ್ರು ನಾವ್ ಇಬ್ರು ಹೋದ್ರೆ ಎಡಗಾಲ ಲೆಗ್ಗರ್ಸಿ ಇಬ್ರಿಗೂ ಜಾರ್ಸೋದಿದ್ದಾಳೆ. ಯಾಕೋ ಸರ್, ಸ್ಕೂಲ್ಗೆ ಹೋಗಿರೋ ಮಕ್ಕಳನ್ನ ಮನೆ ಕರ್ಕೊಂಡು ಹೋಗದೆ ಹೋದ್ರೆ ಇನ್ನೇನ್ ಸರ್ ಮಾಡ್ತಾಳೆ? ನಿನಗೆ ಮಕ್ಕಳು ಬೇರಿದಾರ? ನನ್ ಗಂಡಸ್ತನದ ಬಗ್ಗೆ ನಿಮ್ಗೆ ಯಾಕ್ರಿ ಅನುಮಾನ? ಸ್ವಲ್ಪ ಇತ್ತು. ಒಬ್ರಲ್ಲ ಇಬ್ರು ಮಕ್ಳಿದಾರೆ, ನನ್ನ ಮುನ್ನ ಅಂತ. ತೋರ್ಸ್ ನಿನ್ ಮಕ್ಕಳನ್ನ. ಸರ್ ಸ್ಕೂಲಿಂದ ಈಗ ತಾನೇ ಬಂದ್ರು, ಐಸ್ ಕ್ರೀಮ್ ತಿನ್ಬೇಕು ಅಂದ್ರು, 20,000 ರೂಪಾಯಿ ಕೊಟ್ಟೆ. ಹೋಗ್ಬಿಟ್ರೆ ಗೊತ್ತಾಗ್ಲಿಲ್ಲ. ಹಲೋ, ಏನೋ ನಿನ್ನ ಗೋಳು, ನಿನ್ನ ಕರ್ಮಕ್ಕೆಯೋ. ಯಾವಾಗ್ಲೂ ಏನಾದ್ರೂ ಕಳ್ಕೊಂಡಿರ್ತೀಯ, ಏನಾದ್ರೂ ಹುಡ್ತಾನೆ ಇರ್ತೀಯಲ್ಲೋ ನೀನ್ ಯೋಗ್ಯತೆ. ಏನ್ ಮಾಡೋದು ಸರ್, ಕರ್ಮದ ಕಾಂಡ. ಮರು ಜಾಸ್ತಿ, ಅದಕ್ಕೆ ಫೋಟೋಗಳು ಇಟ್ಕೊಂಡು ಹುಡುಕ್ತಾ ಇರ್ತೀನಿ. ನೋಡಿ ಸರ್, ಇವರೇ ನನ್ನ ಮಕ್ಳು ಸರ್. ನನ್ ಮಗನೇ, ಇವರು ನಿನ್ ಮಕ್ಳು. ಹೌದು ಸರ್, ನನ್ನ ಮಕ್ಳೇ. ನನ್ನ 2 ಕಣ್ಣುಗಳು, ನನ್ನ ಮುನ್ನ. ಲೇ, ಇವ್ರು ಯಾರು ಅಂತ ನಿನಗೆ ಗೊತ್ತೇನೋ? ಸರ್ ನನ್ನ ಪ್ರೀತಿ ಮಕ್ಕಳು ಸರ್ ಇವರು. ಲೇ, ಚಾಲೆಂಜಿಂಗ್ ಸ್ಟಾರ್ ದರ್ಶನ್, ಗೋಲ್ಡನ್ ಸ್ಟಾರ್ ಗಣೇಶ್ ಕಣೋ. ನೀವೇನ್ ಮೆಂಟ್ಲಾ ಸರ್? ನನ್ನ ಹೆಂಡತಿನ ಹೋಗಿ ರಮ್ಯಾ ಅಂತೀರಾ, ನಮ್ಮ ಮನೇನ ತಾಜ್ ಮಹಲ್ ಅಂತೀರಾ, ನನ್ನ ಪ್ರೀತಿ ಮಕ್ಕಳನ್ನ ದರ್ಶನ್ ಗಣೇಶ್ ಅಂತೀರಾ. ನಿಮ್ ಜೊತೆ ನಾನು ಮೆಂಟ್ಲಾಗ್ಬಿಡ್ತೀನಿ. ನಿಮ್ ಮಕ್ಳು ಕೊಡೋದು ಬೇಡ, ನಿಮ್ ಸಾಹಸನ ಬೇಡ, ಎಲ್ಲ ಹೋಗಿ ನೆಗೆದು ಸಾಯ್ರಿ ಸರ್. ನನ್ನ ಮುನ್ನ ಮಕ್ಳ ಎಲ್ಲಿದ್ದೀರೋ? ನಾನು ಕೂಡ ನಿಮ್ಮಪ್ಪ ಬಂಡ್ರು, ಎಲ್ಲಿದ್ದೀರೋ?